ದೃಢವಾಗಿ ಬೆಳೆದ ಯೌವನದ ಹೊಸ್ತಿಲನ್ನು ದಾಟಿ ನಿಂತಲತೆ. ನೀನೆಂತಹ ಸೌಂದರ್ಯವತಿ, ಕವಿಯ ಕವಿತೆಗೆ ಸಿಗದ ಶಬ್ದ, ಚಿತ್ರಕಾರನ ಪುಂಜಕ್ಕೆ ಹಚ್ಚದ ಬಣ್ಣ, ಬೇಟೆಗಾರನ ಬಾಣಕ್ಕೆ ಸಿಗದ ಗುರಿ, ಶಿಲ್ಪಿಯ ಉಳಿಪೆಟ್ಟಿಗೆ ಸಿಗದ ಶಿಲೆ, ವಿಶ್ವಕರ್ಮನಿಂದಲೂ ಕೆತ್ತಲಾಗದ ನೀನು ಅಪರೂಪದ ಮದನಿಕೆ. ನಳಿತೋಳುಗಳ ಬೀಸುತ್ತ ಬಳಕುತ್ತ ಬಿಂದಿಗೆ ಹಿಡಿದು ನಡೆದರೆ ಸೃಷ್ಟಿಯ ಸಕಲ ಜೀವಜಂತುಗಳು ಬೆರಗಾಗಿ ನಿಂತು ನೋಡಲೇಬೇಕು ಆ ನಿನ್ನ ಸೌಂದರ್ಯ ಸುಧೆಯನ್ನು. ತ್ರಿಲೋಕದ ಅಪ್ಸರೆಯನ್ನು ಜ್ಞಾಪಿಸಿಕೊಡುವ ಆ ನಿನ್ನ ಸೌಂದರ್ಯವನ್ನು ಕಂಡಾಗಿನಿಂದ ಮಂಕಾಗಿ ಹೋಗಿದೆ ಈ ನನ್ನ ಮನ. ಎಡಬಿಡದೆ ಸಾಗಿಬಿಡುತ್ತಿರುವ ನಿನ್ನ ವರ್ಣನೆಯನ್ನು ಕಂಡು ದಿನವೂ ಜ್ಞಾಪಿಸುತ್ತಿದೆ ನಿನ್ನದೇ ಧ್ಯಾನ. ಶಂಕ, ನನ್ನನ್ನು ನಿನ್ನ ಆತ್ಮೀಯ ಸ್ನೇಹಿತನೆಂದು ತಿಳಿದೆಯ? ಆದರೆ ನಿನಗೇನು ಗೊತ್ತು, ಈ ಪ್ರೇಮರಾಜನ ಕುಟಿಲ ಕಾರಸ್ಥಾನ ಪತ್ರ ಎನ್ನುವ ಒಂದೇ ಒಂದು ಶಬ್ದದಿಂದ ಸುಂದರವಾದ ನಿನ್ನ ಸಂಸಾರವನ್ನು ಬೀದಿಯಲ್ಲಿ ನಿಂತು ಅಲೆಮಾರಿಗಳ ತರ ಮಾಡದೆ ಹೋದ್ರೆ ನಾನು ಪ್ರೇಮರಾಜನೇ. ತಲೆ ತಗ್ಗಿಸಿ ಬಂದವರಿಗೆ ನಾನು ಕಣಿ ಹೇಳುವ ಗಿಣಿ, ತಲೆ ಎತ್ತಿ ಬಂದವರಿಗೆ ಕುಕ್ಕಿ ತಿನ್ನುವ ರಣಹದ್ದು.